ರಾವಣನಿಗೂ ಮುರುಡೇಶ್ವರದಲ್ಲಿರುವ ಶಿವಲಿಂಗಕ್ಕೂ ಏನ್ ಸಂಬಂಧ? ಈ ಊರಿಗೆ ಮುರುಡೇಶ್ವರ ಅನ್ನುವ ಹೆಸರು ಹೆಂಗ್ ಬಂತು ಬರೀ ಹೇಳ್ತೀನಿ. ಹಿಂದೊಮ್ಮೆ ಲಂಕೆ ರಾಜ ರಾವಣನು ಕಠಿಣವಾದ ತಪಸ್ಸನ್ನ ಮಾಡಿ ಅಮರತ್ವವನ್ನ ಸಾಧಿಸುವ ನಿಟ್ಟಿನೊಳಗ ಶಿವನಿಂದ ಆತ್ಮಲಿಂಗವನ್ನ ಪಡೆದುಕೊಂಡಿದ್ದ. ಆದ್ರ ಆತ್ಮಲಿಂಗವನ್ನ ಕೊಡುವ ಮುಂಚೆ ಶಿವ, ನೀನು ಲಂಕೆಗೆ ತಲುಪುವವರೆಗೂ ಈ ಆತ್ಮಲಿಂಗವನ್ನ ನೆಲಕ್ಕೆ ತಾಕಿಸಿದ್ರ ಅದು ಅಲ್ಲೇ ಉಳಿದು ಬಿಡ್ತೈತೆ ಅನ್ನುವ ಷರತ್ತನ್ನ ವಿಧಿಸಿ ಕೊಟ್ಟು ಕಳಿಸಿದ್ದ. ಇದರಿಂದ ರಾವಣನಿಂದ ಆಗುವ ಗಂಡಾಂತರವನ್ನ ಅರಿತ ದೇವತೆಗಳೆಲ್ಲರೂ ನಾರದ ಮುನಿಯ ಹತ್ರ ಸಹಾಯವನ್ನ ಕೋರಿ ಹೋಗ್ತಾರ. ಆಗ ನಾರದರು, ವಿಷ್ಣು ಹಂಗ ಗಣೇಶ ಸೇರಿ ಒಂದು ಉಪಾಯವನ್ನ ಹೂಡ್ತಾರ. ಅದೇನಂದ್ರ, ಕಟ್ಟ ಬ್ರಾಹ್ಮಣನಾಗಿದ್ದ ರಾವಣನು ಸಂಜಾಗೋ ಹೊತ್ನಾಗ ಚಾಚು ತಪ್ಪದಂಗ ಸಂಧ್ಯಾ ವಂದನೆ ಮಾಡ್ತಾನ ಅನ್ನೋ ವಿಷಯ ಅವ್ರಿಗೆ ಗೊತ್ತಿತ್ತು. ಅದಕ್ಕ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸೂರ್ಯನನ್ನ ಮಂಕಾಗಿಸ್ತಾನ. ಆಗ ರಾವಣ ಸಂಜೆ ಆಯ್ತು ಅಂತೇಳಿ ತಿಳ್ಕೊಂಡು ನಾ ಸಂಧ್ಯಾ ವಂದನೆ ಮಾಡಕ್ ಹೋಗ್ಬೇಕು, ಆದ್ರೆ ಈ ಆತ್ಮಲಿಂಗವನ್ನ ಯಾರ ಕಾಯ ಕೊಡ್ಲಿ ಅಂತೇಳಿ ವಿಚಾರ ಮಾಡ್ಕೊಂತ ನಿಂತಾಗ ಅಲ್ಲೇ ಬ್ರಾಹ್ಮಣ ಬಾಲಕನ ವೇಷವನ್ನ ಧರಿಸಿ ದನ ಕಾಯುತ್ತಿದ್ದ ಗಣೇಶನ ಕೈಯಾಗ ಆತ್ಮಲಿಂಗವನ್ನ ಕೊಡ್ತಾನ. ಆದ್ರೆ ಅದನ್ನ ಇಸ್ಕೋಬೇಕಾರ ಗಣೇಶ, ನಾನ್ ಹಿಂಗ 3 ಸಲ ಕರಿತೀನಿ, ಅದ್ರೊಳಗ ನೀ ಬರ್ಲಿಲ್ಲ ಅಂತಂದ್ರ ಇದನ್ನ ನೆಲಕ್ಕಿಡ್ತೀನಿ ಅಂತ ಹೇಳಿ ಕಳಿಸ್ತಾನ. ಅವ ಆ ಕಡೆ ಹೋದಾಗ 2 ಸಲ ಸಣ್ಣ ದೋಣಿಯಿಂದ ಕರೆದು 3ನೇ ಸಲ ಜೋರಾಗಿ ಕೂಗ್ತಾನ. ಆಗ ರಾವಣ ಬರದೇ ಇದ್ದಾಗ ಆ ಆತ್ಮಲಿಂಗವನ್ನ ನೆಲಕ್ಕಿಟ್ಬಿಡ್ತಾನ. ರಾವಣ ಬಂದು ನೆಲಕ್ಕಂಟಿದ ಆತ್ಮಲಿಂಗವನ್ನ ಎತ್ತಾಕ್ ನೋಡಿದಾಗ ಅದು ಮುರಿದು 4 ಭಾಗಗಳಾಗಿ ಕೈಯಾಗ ಬರ್ತೈತಿ. ಅವುಗಳನ್ನ ಸಿಟ್ಟಿನಿಂದ ರಾವಣ ದೂರ ಬೀಸಿ ಬಿಡ್ತಾನ. ಹಂಗ ಆ ಮುರಿದ ಆತ್ಮಲಿಂಗದ ಭಾಗಗಳು ಹೋಗಿ ಬಿದ್ದ ಜಾಗಗಳೇ ಇವತ್ತಿನ ಸಜ್ಜೇಶ್ವರ, ಧಾರೇಶ್ವರ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ. ಹಂಗ ಮೂಲ ಆತ್ಮಲಿಂಗವಿದ್ದ ಜಾಗವೇ ಗೋಕರ್ಣದ ಮಹಾಬಲೇಶ್ವರ ದೇವಸ್ಥಾನ. ಮುರುಡೇಶ್ವರ ಅನ್ನುವ ಶಬ್ದ ಶಿವನ ಮತ್ತೊಂದು ಹೆಸರು ಮೃದೇಶ್ವರದಿಂದ ಹುಟ್ಟಿಕೊಂಡು ನಂತರ ಅದು ಮುರುಡೇಶ್ವರ ಆಯ್ತಂತ ಹೇಳ್ತಾರ. ಈ ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲದ ಪ್ರವಾಸಿಗರ ನೆಚ್ಚಿನ ತಾಣವೂ ಹೌದು. ಜಗತ್ತಿನ 2ನೇ ಅತಿ ಎತ್ತರದ ಸಮುದ್ರ ತೀರದೊಳಗೆ ನಿಂತ ಮಹಾಕಾಯ ಮಹೇಶನನ್ನ ನೋಡುವುದೇ ಆನಂದ. ಇನ್ನು ಲಿಫ್ಟ್ ಅನ್ನ ಹೊಂದಿರುವ ಜಗತ್ತಿನ ಏಕೈಕ ಗೋಪುರದ ಮೇಲಿಂದ ನೋಡಿದ್ರ ಎತ್ತ ಕಣ್ಣು ಹಾಯಿಸಿದಷ್ಟು ಸುತ್ತಲೂ ಕಾಣುವ ರಮಣೀಯ ನಿಸರ್ಗ ದೃಶ್ಯ ಭಕ್ತಿಯು ಪ್ರಕೃತಿಯು ಒಂದಾದ ಮಹಾಕಾವ್ಯದಂಗ ಕಾಣಿಸ್ತೈತಿ. ಈ ವಿಡಿಯೋ ನಿಮ್ಗೆ ಏನಾರ ಚಲೋ ಅನ್ಸಿದ್ರ ಹೋಗು ಮುಂದ ಒಂದು ಫಾಲೋ ಬಟನ್ ಹೊಡೆದೋಗ್ರಿ. ನಿಮ್ಮ ಒಂದು ಫಾಲೋದಿಂದ ನಮ್ಗ ಆನಿಬಲ ಸಿಕ್ಕಂಗ ಆಗ್ತೈತಿ. ಹಂಗ ಮುಂದ ಯಾವ ಜಾಗದ ವಿಡಿಯೋ ಮಾಡ್ಬೇಕಂತೇಳಿ ಕಮೆಂಟ್ ಒಳಗ ತಿಳಿಸುವುದನ್ನ ಮರಿಬೇಡ್ರಿ. ಸದಾ ನಿಮ್ಮ ಋಣದೊಳಗ ಸಿಂಪಲ್ ಸಿದ್ದು.